ನಮಸ್ಕಾರ ಆತ್ಮೀಯರೇ ನ್ಯೂಸ್ ಡೈರಿಗೆ ಸ್ವಾಗತ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ದಿನಕ್ಕೊಂದು ಆಟ ಬದಲಾಗ್ತಾ ಇದೆ ಯಾರು ಊಹಿಸದ ರೀತಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಯಾವತ್ತೂ ಎರಡು ವಾರದಲ್ಲಿ ಎಲಿಮಿನೇಷನ್ ಕ್ಯಾನ್ಸಲ್ ಆಗಿದ್ದೇ ಇಲ್ಲ ಇದೇ ಮೊದಲ ಬಾರಿಗೆ ಕಳೆದ ವಾರ ಎಲಿಮಿನೇಷನ್ ಇರಲಿಲ್ಲ ಎಲಿಮಿನೇಷನ್ ಇಲ್ಲ ಎಂದಾಕ್ಷಣ ಎಲ್ಲರೂ ಸೇಫ್ ಅಂತ ಅಲ್ಲ ಈ ವಾರ ಮುಗಿಯೋದರೊಳಗೆ ಒಬ್ಬ ಅಭ್ಯರ್ಥಿಗೆ ಬಿಗ್ ಶಾಕ್ ಆಗಿದೆ ಅದು ಸಹ ಮಿಡ್ ನೈಟ್ ಎಲಿಮಿನೇಟ್ ಆಗೋ ಸಾಧ್ಯತೆ ಇದೆ ಆತ್ಮೀಯರೇ ಎಲಿಮಿನೇಟ್ ಅಸ್ತ್ರದಿಂದ ಪಾರಾಗಿರೋ ವರ್ತೂರು ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ಡೇಂಜರ್ ಝೋನ್ ನಿಂದ ಪಾರಾಗಿದ್ದಾರೆ ಆದರೆ ಈ ವಾರ ಮುಗಿಯೋದರೊಳಗೆ ಮನೆಗೆ ಹೋದ್ರೂ ಅಚ್ಚರಿ ಪಡಬೇಕಿಲ್ಲ ಇವರಿಬ್ಬರ ಜೊತೆಗೆ ಇನ್ನಿಬ್ಬರಿಗೂ ತೂಗುಗತ್ತಿ ನೇತಾಡ್ತಿದೆ ನಮೃತ ಹಾಗೂ ತನೀಶಾ ಈ ನಾಲ್ವರಲ್ಲಿ ಯಾರು ಬೇಕಾದರೂ ಯಾವ ಕ್ಷಣದಲ್ಲಿ ಬೇಕಾದರೂ ಎಲಿಮಿನೇಟ್ ಆಗಬಹುದು ಆದರೆ ಈ ಬಾರಿ ಎಲಿಮಿನೇಟ್ ಮಾಡೋದಕ್ಕೆ ಸುದೀಪ್ ಇರೋದಿಲ್ಲ ಯಾವ ಸ್ಪರ್ಧಿ ಯಾವಾಗ ಹೋದ್ರು ಅನ್ನೋದನ್ನ ಹೇಳೋದಿಕ್ಕೂ ಯಾರೂ ಇರಲ್ಲ ಇದಕ್ಕಿದ್ದಂತೆ ಒಬ್ಬ ಸ್ಪರ್ಧಿ ಕಣ್ಮರೆಯಾಗಿ ಹೋಗ್ತಾರೆ ಇಂತಹದೊಂದು ಬಿಗ್ ಶಾಕ್ ಈ ವಾರ ಮುಗಿಯೋದ್ರೊಳಗೆ ಕಾದಿದೆ ಆತ್ಮೀಯರೇ ಬಿಗ್ ಬಾಸ್ ನಲ್ಲಿ ಈ ವಾರ ಯಾಕೆ ಎಲಿಮಿನೇಷನ್ ನಡೆಯಲಿಲ್ಲ ಅನ್ನೋ ಹಿಂದೆಯೂ ಹತ್ತಾರು ಕಾರಣ ಇದೆ ಕಾರಣ ಇಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಯಾವುದು ನಡೆಯಲ್ಲ ಅಲ್ಲದೆ ಇನ್ನೇನು ಫೈನಲ್ ನಡೆಯೋದಕ್ಕೆ ಎರಡೇ ವಾರ ಬಾಕಿ ಇದೆ ಪ್ರತಿ ವಾರವೂ ಒಬ್ರು ಹೋಗಲೇಬೇಕು ಆದರೆ ಯಾರನ್ನ ಎಲಿಮಿನೇಟ್ ಮಾಡದಿದ್ರೆ ಟಾಪ್ ಫೈವ್ ಸ್ಪರ್ಧಿ ಯಾರು ಅಂತ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅನ್ನೋ ಗೊಂದಲ ನಿಮ್ಮಲ್ಲಿ ಕಾಡ್ತಿರಬಹುದು ಆದರೆ ಈ ಬಾರಿಯ ಬಿಗ್ ಬಾಸ್ ನಡೆದಿದ್ದೆಲ್ಲ ಟಿಆರ್ಪಿ ಮೇಲೆಯೇ ಟಿಆರ್ಪಿಗಾಗಿ ಬಿಗ್ ಬಾಸ್ನ ರೂಲ್ಸ್ಗಳೇ ಬದಲಾಗಿ ಹೋಗಿದೆ ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಲ್ಲದೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಆತ್ಮೀಯರೇ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ನೈಟ್ ಎಲಿಮಿನೇಟ್ ಆಗೋರು ಯಾರು ಯಾರಿಗೂ ಗೊತ್ತಾಗದಂತೆ ಮನೆಯಿಂದ ಹೊರ ನಡೆಯೋರು ಯಾರು ಅನ್ನೋದನ್ನು ಹೇಳೋದಿಕ್ಕೂ ಮೊದಲು ಈ ವಾರ ಎಲಿಮಿನೇಟ್ ಮಾಡದೇ ಇರೋದ್ರ ಹಿಂದಿನ ಅಸಲಿ ಕಥೆಯನ್ನು ಹೇಳಿಬಿಡ್ತೀವಿ ಆಮೇಲೆ ಎಲಿಮಿನೇಷನ್ ಕಥೆಯನ್ನು ಹೇಳ್ತಾ ಹೋಗ್ತೀವಿ ಆತ್ಮೀಯರೇ ಸತ್ಯ ಬಿಗ್ ಬಾಸ್ನಲ್ಲಿ ಉಳಿದಿರೋದು ಎಂಟು ಮಂದಿ ಮಾತ್ರ ಈ ಎಂಟು ಮಂದಿಯಲ್ಲಿ ನೂರನೇ ದಿನಕ್ಕೆ ಇಬ್ಬರು ಮಾತ್ರ ಉಳಿದಿರ್ತಾರೆ ಅಂದರೆ ಫೈನಲ್ ದಿನ ಬರೋದ್ರೊಳಗೆ ಉಳಿದ ಆರು ಮಂದಿಯನ್ನು ಮನೆಯಿಂದ ಆಚೆ ಕಳಿಸಬೇಕು ಒಬ್ಬೊಬ್ಬರನ್ನು ಒಂದೊಂದು ವಾರದಲ್ಲಿ ಎಲಿಮಿನೇಟ್ ಮಾಡ್ತಾ ಹೋದರೂ ಆರು ವಾರ ಬೇಕು ಆರು ವಾರ ಅಂದರೆ ಒಂದೂವರೆ ತಿಂಗಳು ಇದು ಆಗದ ಮಾತು ಹೀಗಾಗಿಯೇ ಟಾಪ್ ಫೈವ್ ಕಂಟೆಸ್ಟ್ಗಳಾಗಿ ಆಯ್ಕೆ ಮಾಡೋ ಬಿಗ್ ಬಾಸ್ ಟೀಮ್ ಇವರಲ್ಲಿ ಇಬ್ಬರನ್ನ ಆಯ್ಕೆ ಮಾಡ್ತಾರೆ ಒಂದೇ ದಿನವೇ ಮೂವರನ್ನ ಮನೆಯಿಂದ ಹೊರ ಕಳಿಸ್ತಾರೆ ಪ್ರತಿ ವರ್ಷ ನಡೀತಾ ಇದ್ದಿದ್ದು ಹೀಗೆ ಆದರೆ ಈ ಬಾರಿ ಫೈನಲ್ ದಿನ ಹತ್ರ ಬಂದರೂ ಸಹ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ ಇದಕ್ಕೆ ಕಾರಣ ಟಿಆರ್ಪಿ ಸಂತು ಪಂತು ಅಂತ ಕರೆಸಿಕೊಳ್ತಿರೋ ವರ್ತೂರು ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ನಿಜಕ್ಕೂ ಟಿಆರ್ಪಿ ತರೋ ಮುಖಗಳು ತುಕಾಲಿ ಬಗ್ಗೆ ಜನ ಬೈಕೊಳ್ತಿದ್ರು ವರ್ತೂರು ತುಂಬಾನೇ ಇಷ್ಟ ಆಗ್ತಿದ್ದಾರೆ ವರ್ತೂರ್ಗೆ ತನ್ನದೇ ಆದ ಅಭಿಮಾನಿ ಬಳಗ ಇದೆ ಹೀಗಾಗಿ ಟಿಆರ್ಪಿ ಬರ್ತಿರೋ ಹೊತ್ತಲ್ಲಿ ಕಳ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾರಲ್ವಾ ಹೀಗಾಗಿಯೇ ಬಿಗ್ ಬಾಸ್ ಸಹ ಇದನ್ನೇ ಮಾಡಿದ್ದು ಆತ್ಮೀಯರೇ ಇನ್ನು ಬಿಗ್ ಬಾಸ್ ಇರೋದು ಅಬ್ಬಬ್ಬ ಅಂದರೆ 15-20 ದಿನ ಅಷ್ಟೇ ಹೀಗಾಗಿ ಒಂದು ವಾರ ಎಕ್ಸ್ಟ್ರಾ ಇದ್ರೆ ತೊಂದರೆ ಇಲ್ಲ ಅನ್ನೋ ಪ್ಲಾನ್ ಮಾಡಿದಂತೆ ಕಾಣ್ತಿದೆ ಆತ್ಮೀಯರೇ ಸುದೀಪ್ ಈ ವಾರ ಒಂದು ಹಿಂಟ್ ಕೊಟ್ಟು ಹೋಗಿದ್ದಾರೆ ವರ್ತೂರು ಹಾಗೂ ತುಕಾಲಿ ಸೇಫ್ ಆಗಿದ್ದಾರೆ ಹಾಗಂತ ಉಳಿದವರು ಸೇಫ್ ಅಂತ ಅಲ್ಲ ಮುಂದೆ ನೀವೇ ಕಾದ್ ನೋಡಿ ಅನ್ನೋ ಸುಳಿವು ಕೊಟ್ಟು ಹೋಗಿದ್ದಾರೆ ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ ನಡೆಯೋದು ಖಾಯಂ ಆತ್ಮೀಯರೇ ಬಿಗ್ ಬಾಸ್ ಮನೆಯಿಂದ ಸ್ಪರ್ಧಿಗಳನ್ನ ರಾತ್ರೋರಾತ್ರಿ ಕಳಿಸಿದ ಉದಾಹರಣೆ ಹಲವಿದೆ ಈ ಹಿಂದಿನ ಹಲವು ಸೀಸನ್ನಲ್ಲೂ ಇಂತಹದ್ದೇ ಎಲಿಮಿನೇಟ್ ನಡೆದಿದೆ ಮನೆಯವರಿಗೆ ಯಾರಿಗೂ ಗೊತ್ತಾಗದಂತೆ ಎಲಿಮಿನೇಟ್ ಆದವರನ್ನ ಮನೆಯಿಂದ ಹೊರಹಾಕಿದ್ದು ಇದೆ ಇದೇ ರೀತಿ ಈ ವಾರವು ನಡೆಯೋದು ಬಹುತೇಕ ಕನ್ಫರ್ಮ್ ಆದರೆ ಯಾರು ಅನ್ನೋದು ಮಾತ್ರ ಸೀಕ್ರೆಟ್ ಆತ್ಮೀಯರೇ ಮೇಲ್ನೋಟಕ್ಕೆ ನೋಡಿದ್ರೆ ತನೀಶಾ ನಮೃತ ಹಾಗೂ ವರ್ತೂರ್ ಈ ಮೂವರಲ್ಲೇ ಒಬ್ಬರು ಮಿಡ್ ನೈಟ್ ಮನೆಯಿಂದ ಹೊರ ಹೋಗೋದು ಗ್ಯಾರಂಟಿ ವರ್ತೂರ್ ಹಾಗೂ ತನೀಶಾಗೆ ಹೋಲಿಸಿಕೊಂಡ್ರೆ ನಮೃತ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಇದ್ದಿದ್ದೇ ದೊಡ್ಡದು ಹೇಳ್ಕೊಳ್ಳುವಂಥ ಟಾಸ್ಕ್ ಯಾವುದನ್ನೂ ಮಾಡಿಲ್ಲ ಇನ್ನೊಬ್ಬರ ಜೊತೆ ಸೇಫ್ ಗೇಮ್ ಆಡ್ಕೊಂಡೇ ಬಂದಿದ್ದಾರೆ ಹೀಗಾಗಿ ಈ ವಾರ ಇವರೇ ಹೋಗೋ ಚಾನ್ಸ್ ಬಹಳ ಇದೆ ಆತ್ಮೀಯರೇ ಒಂದು ವೇಳೆ ಈ ವಾರ ವರ್ತೂರು ಸಂತೋಷ್ ಸೇಫ್ ಆಗಿದ್ದೇ ಆದಲ್ಲಿ ಟಾಪ್ ತ್ರೀ ಸ್ಪರ್ಧಿಗಳಲ್ಲಿ ಇವರು ನಿಲ್ಲೋದು ಬಹುತೇಕ ಖಾಯಂ ಯಾಕಂದರೆ ಬಿಗ್ ಬಾಸ್ ಇತಿಹಾಸದಲ್ಲಿ ರೈತರು ಅಂತ ಬಂದವರು ಯಾರೂ ಸೋತಿದ್ದಿಲ್ಲ ಫೈನಲ್ಗೆ ಹೋಗೇ ಹೋಗಿದ್ದಾರೆ
ಹೀಗಾಗಿ ವರ್ತೂರು ಸಹ ಫೈನಲ್ಗೆ ಹೋಗೆ ಹೋಗ್ತಾರೆ ಅನ್ನೋ ಮಾತುಗಳು ಈಗೀಗ ದೊಡ್ಡದಾಗಿ ಕೇಳಿ ಬರ್ತಿದೆ. ಅದರಲ್ಲೂ ವರ್ತೂರು ಸಂತೋಷ್ ಅವರ ಇತ್ತೀಚಿನ ಪರ್ಫಾರ್ಮೆನ್ಸ್ ನೋಡಿದ್ರೆ ಎವ್ರಿ ಟ್ರೋಫಿ ಗೆದ್ರೂ ಗೆಲ್ಲಬಹುದು ಅನ್ನೋ ಮಾತು ಸಹ ಇದೆ. ಮಿಗಿರೆ ಬಿಗ್ ಬಾಸ್ ಟ್ರೋಫಿ ನೀಡೋದು ಜನರು ಕೊಟ್ಟ ವೋಟಿಂಗ್ ಆಧಾರದ ಮೇಲೆ. 100 ದಿನದ ಬಿಗ್ ಬಾಸ್ ಜರ್ನಿ ನೋಡಿ, ಬಿಗ್ ಬಾಸ್ನವರೇ ಆಯ್ಕೆ ಮಾಡಲ್ಲ. ಜನರಿಗೆ ಈಗೀಗ ವರ್ತೂರು ಸಂತೋಷ್ ತುಂಬಾನೇ ಇಷ್ಟವಾಗಿದ್ದಾರೆ. ಹೀಗಾಗಿ ಬಹುತೇಕ ವೋಟ್ಗಳು ವರ್ತೂರಿಗೆ ಬಂದರೂ ಅಚ್ಚರಿಯಿಲ್ಲ. ಜನರ ವೋಟ್ ಮೇಲೆ ಟ್ರೋಫಿ ಗೆಲ್ಲೋದೇ ಆದರೆ ವರ್ತೂರಿಗೆ ಒಂದು ಚಾನ್ಸ್ ಇದ್ದೇ ಇದೆ. ಇದನ್ನ ಅಲ್ಲಗಳೆಯುವಂತಿಲ್ಲ. ಆದರೆ ಜನರು ಅಂದ್ಕೊಂಡಂತೆ ಯಾವತ್ತೂ ಆಗಿಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.